ಕೆಲ ದಿನಗಳ ಮುಂಚೆ ಒಂದು ಸ್ಟೋರಿಯನ್ನ ಹೇಳಿದ್ವಿ. ಒಬ್ಬ ನರ್ಸ್ ತನ್ನ ಮಗುವನ್ನ ಅಪ್ಪಿಕೊಳ್ಳಲಿಕ್ಕೂ ಆಗದೆ ಒದ್ದಾಡ್ತಾ ಇರ್ತಾರೆ. ಆ ಮಗು ಇದೀಗ ಅಮ್ಮನ ಮಡಿಲನ್ನ ಸೇರ್ಕೊಂಡಿದೆ. ಬೆಳಗಾವಿಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೆಲಸ ಮುಗಿಸಿಕೊಂಡು ಬಂದಿದ್ದಾರೆ. ಇದೀಗ ಬಂದ ಕೂಡಲೇ ಅಳತಾ ಇತ್ತಲ್ಲ ಒಂದು ಬೈಕ್ ಮೇಲೆ ಕುಳಿತುಕೊಂಡ ಒಂದು ಮಗು, ಆ ಮಗು ಇದೀಗ ಆ ನರ್ಸ್ ಮಡಿಲನ್ನ ಸೇರ್ಕೊಂಡಿದೆ, ತನ್ನ ಅಮ್ಮನ ಮಡಿಲನ್ನ ಸೇರ್ಕೊಂಡಿದೆ. ಕ್ವಾರಂಟೈನ್ ಅನ್ನು ಮುಗಿಸಿಕೊಂಡು ಮನೆಗೆ ವಾಪಸ್ ಆಗಿದ್ದಾರೆ. ಅವರ ಹೆಸರು ಸುಗಂಧ ಅಂತ ಹೇಳಿ ಆ ತಾಯಿಯನ್ನ ಅಪ್ಪಿಕೊಂಡು ಮಗಳು ಐಶ್ವರ್ಯ ಇವತ್ತು ಮುದ್ದಾಡಿದ್ದಾಳೆ. ಇದೇ ನರ್ಸ್ ಗೆ ಇದೇ ಸ್ಟಾಫ್ ನರ್ಸ್ ಗೆ ಯಡಿಯೂರಪ್ಪನವರು ಕೂಡ ಸಂತೈಸಿದ್ರು, ನಿಮ್ಮ ಕೆಲಸ ನಮ್ಮ ಮನಸ್ಸಲ್ಲಿದೆ, ಇದೆಲ್ಲವೂ ಕೂಡ ಮುಗಿಲಿ, ಎಲ್ಲರಿಗೂ ಒಳ್ಳೆಯದು ಮಾಡೋಣ ಅನ್ನೋ ಮಾತು ಕೂಡ ಯಡಿಯೂರಪ್ಪ ಅವರಿಂದ ಬಂದಿತ್ತು. ಇದೀಗ ಅದೇ ಸ್ಟಾಫ್ ನರ್ಸ್ ಸುಗಂಧ ಮತ್ತು ಅವರ ಮಗಳು ಐಶ್ವರ್ಯ ಒಂದು ಕಡೆ ಸೇರಿದ್ದಾರೆ. ಅಮ್ಮನನ್ನ ಮಗಳು ತಪ್ಪಿ ಮುದ್ದಾಡಿದ್ದಾಳೆ ಐಶ್ವರ್ಯ. ಮೊನ್ನೆ ಮಗಳನ್ನ ಅಪ್ಪಿಕೊಳ್ಳಲಿಕ್ಕೂ ಆಗದೆ ಕಣ್ಣೀರ್ ಹಾಕಿಬಿಟ್ಟಿದ್ರು ಸುಗಂಧ ಅವರು. ಇವತ್ತು ಕಣ್ಣೀರ್ ಇಡತಕ್ಕಂತಹ ಸುಗಂಧ ಆ ದೃಶ್ಯ ಇತ್ತಲ್ಲ, ಇವತ್ತು ಮಗಳ ನೋಡಿದ ತಕ್ಷಣ ತುಂಬಾ ಮನ ಕಲಕುವಂತೆ ಆ ದೃಶ್ಯ ಇತ್ತು, ತುಂಬಾ ಗಮನ ಸೆಳಿತಾ ಇತ್ತು. ಸುಗಂಧಾಗೆ ದೂರವಾಣಿ ಮೂಲಕವಾಗಿ ಮುಖ್ಯಮಂತ್ರಿಗಳೇ ಮಾತನಾಡಿ ಧೈರ್ಯ ತುಂಬಿದ್ರು. ನೋಡಿ ನಂತರ ಏನಂತಂದ್ರೆ ಇವತ್ತು ನಮಸ್ತೆ ಹೇಳಿ ಸರ್, ಹೇಗಿದ್ದೀರಿ ಮೇಡಮ್? ಹಾ, ಚೆನ್ನಾಗಿದ್ದೀನಿ ಸರ್. ಇವಾಗ ಮಗಳನ್ನ ಭೇಟಿ ಆದೆ ಸರ್, ಬಂದಾದ ತಕ್ಷಣ ತುಂಬಾ ಖುಷಿ ಆಯ್ತು ಸರ್. ತುಂಬಾ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ರೆ ಮಗಳನ್ನ? ಹೌದ್ ಸರ್, ತುಂಬಾ ಮಿಸ್ ಮಾಡ್ಕೊಂಡಿದ್ದೆ. ಅದ್ 21 ದಿನಗಳ ಕಾಲ ಅವಳನ್ನ ಬಿಟ್ಟಿದ್ದೆ, ಒಂದ್ ದೊಡ್ಡ ನರಕ ಆದಂಗಾಗಿತ್ತು ಸರ್. ಅಲ್ಲಿ ಕೆಲಸ ಮಾಡೋದು ಒಂದ್ ಬೇರೆ ರೀತಿ, ಆದ್ರೆ ಮಗಳನ್ನ ಮತ್ತೆ ಮನೆಯವ್ರನ್ನೆಲ್ಲ ಬಿಟ್ಟಿರೋದು ಒಂದ್ ತುಂಬಾ ದುಃಖ ಆಗಿತ್ತು ಸರ್. ಬಹಳ ತುಂಬಾ ಕಷ್ಟ ಅನುಭವಿಸ್ತಾ ಇದ್ದೆ ಸರ್ ದಿನಾಲು. ಇವಾಗ ಮಗಳನ್ನ ನೋಡಿ ಮಗಳನ್ನ ಎತ್ಕೋಣ, ಕಷ್ಟ ಎಲ್ಲ ದೂರ ಆಯ್ತು ಅಂತ ಅನ್ನೋ ಒಂದ್ ಫೀಲ್ ಆಗ್ತಾ ಇದೆ. ಅವತ್ತು ಬೈಕ್ ಅಲ್ಲೇ ಕುಳಿತಿದ್ಲು ಮಗಳು ಐಶ್ವರ್ಯ, ನೀವು ದೂರದಲ್ಲಿ ಇದ್ರಿ, ಮಗಳು ಕೈ ವೇವ್ ಮಾಡ್ತಾ ಇದ್ಲು ನಿಮ್ ಕಡೆಗೆ, ಅದ್ರ ಅಳ್ತಾ ಇದ್ದವಳು ಅಮ್ಮ ಬಾಮ್ಮ ಬಾಮ್ಮ ಅಂತ ಹೇಳಿ. ಅವತ್ತಿನ ಸಂಕಟ ಸಂಕಟ ಅದ್ ಯಾರಿಗೂ ಬೇಡ, ಅದು ಯಾರಿಗೂ ಬೇಡ ಸರ್. ಅವತ್ತಿನ ಸಂಕಟ ಯಾರಿಗೂ ಬೇಡ ಸರ್. ಇವಾಗ ಆ ತರದೆಲ್ಲ ನೋವು ಅನುಭವಿಸಿದ್ದೆ ಅನ್ನೋದೇ ಒಂದು ಎಲ್ಲ ಆ ಸಂಕಟ ಅನ್ನೋದನ್ನ ಒಂದ್ ಮರ್ತು ಇವಾಗ ಮತ್ತೆ ಮಗಳನ್ನ ಎತ್ಕೊಂಡು ಈಗ ಎಲ್ಲ ದೂರ ಆಯ್ತು ಅಂತಂದ್ ಅನ್ಕೊಳ್ತಾ ಇದ್ದೀನಿ ಸರ್. ಹೇಗೆ ಸುಗಂಧ ಅವರಿಗೆ ಸ್ಟಾಫ್ ನರ್ಸ್ ಅಂತ ಹೇಳಿದ್ರೆ ಒಂದು ಆಸ್ಪತ್ರೆಯಲ್ಲಿ ಏನ್ ಕೆಲಸ ಮಾಡ್ತಾರೆ, ಪಿಪಿಇ ಕಿಟ್ ಒಳಗಡೆ ನೀವ್ ಇರ್ತೀರಾ, ನಿಮ್ ಕೆಲಸ ಹೇಗೆ, ಕ್ವಾರಂಟೈನ್ ಅಂದ್ರೆ ನಿಮ್ಗೆ ಎಷ್ಟು ದಿನಗಳ ಕಾಲ ಕ್ವಾರಂಟೈನ್ ಮಾಡ್ತಾರೆ, ಹೇಗೆ ಇದು ಅಂತ ಸರ್? ನಾವು 7 ದಿನಗಳ ಕಾಲ ಡ್ಯೂಟಿ ಮಾಡಿ 14 ದಿನಗಳ ಕಾಲ ಕ್ವಾರಂಟೈನ್ ಮಾಡ್ತಾರೆ ಸರ್. ನಾವು ಅಂದ್ರೆ ನಮ್ಮ ಕುಟುಂಬ ಮತ್ತು ಮಕ್ಕಳು ಮತ್ತೆ ನಮ್ಮ ಸೇಫ್ಟಿಗೋಸ್ಕರನ ನಮ್ಮ ಇಲಾಖೆಯವರೆಲ್ಲ ನಮ್ಗೆ ಆತರ ಕ್ವಾರಂಟೈನ್ ಅಲ್ಲಿ ಇರ್ತಾರೆ ಸರ್. ಆಮೇಲೆ ನಮ್ಮ ಹೆಲ್ತ್ ಚೆಕಪ್ ಎಲ್ಲ ಮಾಡಿಸಿ ರಿಪೋರ್ಟ್ ಎಲ್ಲ ನಾರ್ಮಲ್ ಸ್ಥಿತಿನಲ್ಲಿ ಬಂದಾದ ತಕ್ಷಣ ನಮ್ಮನ್ನ ಮನೆ ಕಳಿಸ್ತಾರೆ ಸರ್. ಅಂದ್ರೆ ಈಗ ಮೊನ್ನೆ ಏಪ್ರಿಲ್ 14ಕ್ಕೆ ಮಗಳು ಬಂದಾಗ್ಲೂ ಕೂಡ ನೀವು ಕ್ವಾರಂಟೈನ್ ಅಲ್ಲಿ ಇದ್ರಿ? ಹಾ ಸರ್. ಆಗ್ಲೂ ಕ್ವಾರಂಟೈನ್ ಅಲ್ಲಿ ಇದ್ರಿ. ಈ ಫೋನ್ ಗೇನ್ ಮಾಡಿ ಕೇಳ್ತಿರ್ಲಿಲ್ವಾ ಮಗಳು, ಅಮ್ಮ ಯಾವಾಗ ಬರ್ತೀಯಮ್ಮ ಯಾವಾಗ ಬರ್ತೀಯಮ್ಮ ಅಂತ ಹೇಳಿ? ಸರ್ ದಿನಾಲು ಕೇಳ್ತಾ ಇದ್ಳು ಆತರ ಎಲ್ಲ ಫೋನ್ ಮಾಡಿ, ಮಮ್ಮಿ ಯಾವಾಗ ಬರ್ತೀಯಮ್ಮ ಯಾವಾಗ ಬರ್ತೀಯ ಅಂತ ತಂದ ಆತರ ಕೇಳ್ತಾನೆ ಇದ್ಳು ಸರ್. ಆತರ ಕೇಳ್ತಾನೆ ಇದ್ಳು ಸರ್, ಬರ್ತೀನಿ ಬರ್ತೀನಿ ಅಂತ ತಂದ ಈ ದಿನಗಳ ಹೋಗೋ ತನಕ ಅಂತಂದ್ ಆತರ ದಿನ ಕಳಿಬೇಕಾದ್ರೆ ಒಂದೊಂದು ಕ್ಷಣ ಕಳಿಬೇಕಾದ್ರು ತುಂಬಾನೇ ದುಃಖ ಆಯ್ತು ಸರ್. ಈ ತರನೇನ ಎಲ್ಲ ನರ್ಸಸ್ ಜೀವನ ಎಲ್ಲ ಇದೇ ತರ ಇರುತ್ತೆ ಸರ್. ಇಂತ ಇಷ್ಟು ಚಿಕ್ಕ ಮಕ್ಕಳನ್ನೆಲ್ಲ ಬಿಟ್ಟು ಅವರೆಲ್ಲ ಅವರು ನಾವೆಲ್ಲ ಇದೇ ತರ ಕೆಲಸ ಮಾಡ್ತಿರ್ತೀವಿ ಸರ್. ಅಂದ್ರೆ ಈಗ ನಿಮ್ಮ ನಿಮ್ಮ ಕೆಲಸ ಈ ರೀತಿ ಮಾಡ್ಬೇಕಾದ್ರೆ, ಇಂತ ಮಗಳು ಬಿಟ್ಟು ಕೆಲಸ ಮಾಡ್ಬೇಕಾದ್ರೆ ಸಾಕಪ್ಪ ಈ ಕೆಲಸ ನನಗೆ ಅಂತ ಯಾವತ್ತು ಅನಿಸಿಲ್ವಾ ನಿಮ್ಗೆ ಸುಗಂಧ ಅವ್ರೆ? ಸರ್ ಆತರ ಏನ್ ಅನ್ಸಿಲ್ಲ ಸರ್, ಆತರ ಅನ್ಕೊಂಡಿಲ್ಲ. ಇದು ನಮ್ಗೆ ವೈದ್ಯಕೀಯ ಇಲಾಖೆಯವರಿಗೆ ನರ್ಸಸ್ ಗಳಿಗೆ ಎಲ್ಲರಿಗೂ ಈ ತರದೊಂದ್ ಕೆಲಸ ಮಾಡೋದೊಂದ್ ಅವಕಾಶ ಎಲ್ಲರಿಗೂ ಸಿಗಂಗಿಲ್ಲ ಸರ್. ಜನಗಳ ಸೇವೆ ಈ ಮಾಡೋ ಕೆಲಸ ಇದೊಂದ್ ಒಂದ್ ಒಂದ್ ಒಳ್ಳೆ ಕೆಲಸ ಅಂತ ಅನ್ಕೊಂಡ್ ಭಾವನೆ ತಗೊಂಡು ನಾವ್ ಈ ತರ ಕೆಲಸ ಮಾಡಿದ್ವಿ ಸರ್. ಈಗ ಗಡಿ ಭಾಗದಲ್ಲಿ ಸೈನಿಕರು ಯುದ್ಧ ನಡೆದಾಗೆಲ್ಲ ಬಿಟ್ಟು ಬಂದ್ರೇನೆ ಅವ್ರಿಗೆ ಬೆಲೆನೆ ಇರಂಗಿಲ್ಲ ಸರ್. ಹಂಗೆ ನಾವು ಈಗ ಈ ತರ ಕಷ್ಟದ ಪರಿಸ್ಥಿತಿನಲ್ಲಿ ನಾವು ಕೆಲಸ ಮಾಡಂಗಿಲ್ಲ ಅಂತ ತಂದ್ ಬಿಟ್ಕೊಟ್ ಬಂದ್ರೆ ಅದಕ್ಕೆ ಬೆಲೆ ಇರಂಗಿಲ್ಲ ಸರ್. ಇಂತ ಪರಿಸ್ಥಿತಿನಲ್ಲಿ ನಾವು ಅಲ್ಲಿ ಜನಗಳ ಸೇವೆ ಮಾಡಿದ್ರೆ ನಮಗ್ ಒಂದ್ ಒಳ್ಳೆ ಬೆಲೆ ಇರುತ್ತೆ ಸರ್. ಅದಕ್ಕಾಗಿ ನಾವು ಸುಗಂಧ ಅವರ ಈ ಅವಕಾಶವನ್ನ ನಾವು ಈ ತರ ಉಪಯೋಗ ಮಾಡ್ಕೊಂಡಿವಿ ಸರ್. ಇದು ನಿಮ್ ಒಬ್ಬರ ಕಥೆ ಅಲ್ಲ, ನಿಮ್ ಜೊತೆನಲ್ಲೇ ಬೇರೆ ಸುಮಾರು ಜನ ಸ್ಟಾಫ್ ನರ್ಸ್ಗಳು ಕೂಡ ಕ್ವಾರಂಟೈನ್ ಆಗಿದ್ರು ಅಂತ ನಾನು ಭಾವಿಸ್ತೀನಿ. ಬೇರೆಯವರು ನಿಮ್ ಜೊತೆಲೆಲ್ಲ ಇರ್ತಾರಲ್ವಾ ಕ್ವಾರಂಟೈನ್ ಟೈಮ್ನಲ್ಲಿ, ಅವರೆಲ್ಲ ಏನ್ ಹೇಳ್ತಿರ್ತಾರೆ ಅವರ ಮಕ್ಕಳ ವಿಚಾರದಲ್ಲಿ, ಅವ್ರ ಮಕ್ಕಳೇನಾದ್ರು ಬಂದಾಗ ಸಂಬಂಧಿಕರು ಬಂದಾಗ ಅವರ ಅಳಲು ಹೇಗಿರುತ್ತೆ ಅಂತ ಹೇಳಿ ಒಳಗಡೆ ಸರ್. ಆದಷ್ಟು ನಾವು ಅಂದ್ರೆ ಮನೆಯವ್ರನ್ನ ಕರೆಸಿ ಈ ತರ ಎಲ್ಲ ಜಾಸ್ತಿ ಭೇಟಿ ಆಗೋದೆಲ್ಲ ಮಾಡೋದೇ ಇಲ್ಲ ಸರ್. ಅದು ನನ್ ಮಗಳು 2-3 ದಿನದಿಂದ ಊಟ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ತಗೊಂಡ್ ಬಂದು
ಭೇಟಿ ಆಗೋ ಸಂದರ್ಭ ಬಂತು ಸರ್. ಅದು ಆದ್ರೆ ತುಂಬಾನೇ ಕಷ್ಟ ಆಗುತ್ತೆ ಸರ್, ಎಲ್ಲರೂ ಕುಟುಂಬಗಳಲ್ಲಿಯೂ ಇದೇ ತರ ಇರುತ್ತಲ್ಲ ಸರ್, ಆತರ ಎಲ್ಲ ಕಷ್ಟ ಮರೆತು ಅಲ್ಲಿ ಕೆಲಸ ಮಾಡ್ತಾ ಇರ್ತೀವಿ ಸರ್ ನಾವು, ಮತ್ತೆ ಕ್ವಾರಂಟೈನ್ ಅಲ್ಲಿ ಇರ್ಬೇಕಾದ್ರೂನು. ಓಕೆ ಓಕೆ, ಒಳ್ಳೇದಾಗ್ಲಿ, ಚೆನ್ನಾಗಿ ಮಗಳ ಜೊತೆ ಇಲ್ಲಿ ಟೈಮ್ ಕಳೀರಿ. ಮತ್ತೆ ನಿಮ್ಗೆ ಡ್ಯೂಟಿ ಯಾವತ್ತಿದೆ ಗೊತ್ತಿಲ್ಲ ನನಗೆ, ಮತ್ತೆ ನೀವು ರಿಪೀಟ್ ಡ್ಯೂಟಿ ಜಾಯಿನ್ ಆಗ್ಬೇಕು, ಅವಾಗ ನಮಗ್ ಕೋವಿಡ್ ವಾರ್ಡ್ ಡ್ಯೂಟಿ ಹಾಕಲ್ಲ ಸರ್ ನಮ್ಗೆ, ಇವಾಗ ಜನರಲ್ ವಾರ್ಡ್ ಡ್ಯೂಟಿ ಮಾಡ್ಬೇಕು. ಮತ್ತೆ ರೊಟೇಷನ್ ಏನಾದ್ರೂ ಬಂದ್ರೆ ಮಾಡುವಂತ ಪರಿಸ್ಥಿತಿ ಬಂದ್ರೆ ಮತ್ತೆ ಮಾಡ್ಬೇಕು ಸರ್ ನಾವು. ಆಯ್ತು ಸುಗಂಧ ಅವರೇ, ನಿಮಗೂ ಐಶ್ವರ್ಯಾಗೂ ನಿಮ್ ಫ್ಯಾಮಿಲಿ ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲಾ ವೈದ್ಯಕೀಯ ಸಿಬ್ಬಂದಿಗೂ ಒಳ್ಳೇದಾಗ್ಲಿ.